ಪರಿಸ್ಥಿತಿ ತಂದಿಟ್ಟಿದ್ದಾರೆ ಈ ಬಿಜೆಪಿಯವರು. ಮಾತೇತರೆ ಧರ್ಮ ಅದು ಅಂತ ಹೇಳಿ ನಿಮ್ಮ ತಲೆ ಕೆಡಿಸ್ಕೊಂಡು ಹೋಗ್ಬೇಡ್ರ ಯಾರು. ಈ ಸರಿ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಬರ್ತದೆ, ನಿಮ್ಮ ಪರವಾಗಿ ಧ್ವನಿ ಇರ್ತದೆ, ನಿಮ್ಮ ಯಾರ್ಯಾರು ಇದ್ದಾರೆ ಅವರಿಗೆಲ್ಲರಿಗೂ ಇವತ್ತು ಕಾಯಂ ಮಾಡಬೇಕಂತ ನಮ್ಮ ಸರ್ಕಾರದಲ್ಲಿ ತೀರ್ಮಾನ ಆಗ್ತದೆ. ಆ ನಂತರ ನಿಮ್ಮ ಬದುಕಿಗೆ ಒಂದು ಗಟ್ಟಿ ಧ್ವನಿಯಾಗಿ ಸಿಗ್ತದೆ. ಅದು ಬೇಕಾ ಅಥವಾ ಬಿಜೆಪಿಯವರು ಬೇಕಾದರೆ ಕೊಟ್ಕೊಂಡಿದ್ದಂತವ್ರಿಗೆ ಇಟ್ಕೊಂಡು ನೀವು ಮಾಡ್ತಾರೆ ಯೋಚನೆ ಮಾಡಿ. ದುಡ್ಡು ಕೊಡ್ಬೋದು, ಹಾಲಪ್ಪನವ್ರು ಭ್ರಷ್ಟಾಚಾರ ಮಾಡಿ ದುಡ್ಡು ಇಟ್ಕೊಂಡು ನಿಮ್ಮ ಮನೆ ಬಂದು 1,000 2,000 ಕೊಟ್ಟು ಹೋದ್ರೆ ನಾಳೆ ಕಾಯಂ ಆಗೋಕ್ಕೆ ನಿಮ್ಗೆ ಸಿಗಲ್ಲ. ಇವರಂತೂ ಕಾಯಂ ಮಾಡಲ್ಲ. ಇವರು ಮೋದಿಜಿಯವರು ಹೇಳಿದ್ರು, ಒಬ್ಬ ಅಕೌಂಟಿಗೆ ಯಾವುದೋ ಕಳ್ಳ ದುಡ್ಡು ತಗೊಂಬಂದು ಒಬ್ಬೊಬ್ಬರ ಅಕೌಂಟಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ತೀನಿ ಅಂದ್ರು. ನೀವು ಕಟ್ಟಿದ ದುಡ್ಡು ಎಂತದ ಕಟ್ಟಿದ್ರಲ್ಲ, ಅದು ಅವಾಗೆಲ್ಲ ಎಂತ ಕಟ್ಸ್ಕೊಂಡ್ರಲ್ಲ, ಏನೋ ದುಡ್ಡು ಜನಧನ ಏನೋ ಜನಧನ ಅಂತ ಒಂದು ಅಕೌಂಟ್ ಮಾಡಿದ್ರು. ನಿಮ್ಮ ದುಡ್ಡೇ ಹೊಡ್ಕೊಂಡು ಹೋಗ್ಯಾರ, ಅದನ್ನ ನಿಮ್ಮ ದುಡ್ಡೇ ಹೊತ್ತು ಕಟ್ಟಿದ್ರಲ್ಲ ಜನಧನ್ಗೆ ಅಕೌಂಟ್ಗೆ ಹಾಕಿದ್ರಲ್ಲ. ಎಲ್ಲರೂ ಬ್ಯಾಂಕಲ್ಲಿ ಕ್ಯೂ ನಿಂತು ಬಿಟ್ರು, ಮೋದಿ ಅವ್ರು 1,00,000 ಹಾಕ್ತಾರೆ, 1,00,000 ಹಾಕ್ತಾರೆ, ಬಿಜೆಪಿಯವ್ರು 1,00,000 ಹಾಕ್ತಾರೆ. ಹೋಗಿದ್ದು ಅಕೌಂಟ್ ಮಾಡಿದ್ದೇ ಮಾಡಿದ್ದು, ಆ ಅಕೌಂಟೇ ಅವರೆಲ್ಲ ತಗೊಂಡು ಹೋದ್ದು. ಇವ್ರಿಗೆ 1 ರೂಪಾಯಿ ಬಂದ ಆ ದುಡ್ಡು ಇಸ್ಕೊಂಡಿಲ್ಲ ಅವರು. ಹಂಗಾಗಿ ಇವತ್ತು ರಾಜ್ಯದಲ್ಲಿ ಇವತ್ತು ಈ ಕಾರ್ಡ್ ಒಂದು ನೆನ್ಪಿಟ್ಕೊಂಡು ಇಟ್ಕೋಬೇಕು ನೀವು. ಈ ಕಾರ್ಡ್ ಇದೆಯಲ್ಲ, ಇದು ನಾನು ಹಿಂದಿನ ಸಾರಿ 50,000 ಜನಸಂಖ್ಯೆ ಇರುವಂತಹ ಈ ಒಂದು ಪಟ್ಟಣಕ್ಕೆ ಶರಾವತಿ ನದಿಯಿಂದ ಕುಡಿಯುವ ನೀರು ತಂದು ಕೊಟ್ಟಿದ್ದೀನಿ. ಶರಾವತಿ ನದಿಯಿಂದ 70 ಕೋಟಿ ರೂಪಾಯಿ, ನಾನು 40 ಕೋಟಿ ಹಾಕಿದ್ದೆ, ಕಾಗೋಡು ಸಾಹೇಬರು 30 ಕೋಟಿ ಹಾಕಿದ್ರು. ಆದ್ರೆ ಸರಿಯಾಗಿ 24 ಗಂಟೆ ಕುಡಿಯುವ ನೀರು ಬರ್ತಾ ಇದೆಯಾ ನಮ್ಮ, ಬರ್ತಾ ಇದೆಯಾ ನಿಮಗೆ, ಬರ್ತಾ ಇದೆಯಾ ನಮ್ಮ? ಇವ್ರಿಗೆ ಯೋಗ್ಯತೆಗೆ ನೀರು ಕೊಡಕ್ಕಾಗಲ್ಲ ಅಂದ್ರೆ ಇವ್ರು ಯಾಕಿರ್ಬೇಕು ಇವತ್ತು ತಾಲೂಕಿನಲ್ಲಿ? ಇವರು ನಾನೇ ತಂದು ಕೊಟ್ಟಿದ್ದೀನಿ 70 ಕೋಟಿ ರೂಪಾಯಿ ಶರಾವತಿ ನದಿಯಿಂದ. ಆದ್ರೆ ಇವರು ಮೊನ್ನೆ ನೋಡಿದ್ರ ಎಂತ ಕೇರಿ, ಅದು ವಿನೋಬ ನಗರ ಕೇರಿಯಲ್ಲೇ ಯಾವುದ್ರಲ್ಲೂ ಜೋಸೆಫ್ ನಗರದಲ್ಲಿ ಕೊಡ ಹಿಡ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ರು, ನಮಗೆ ನೀರು ಬರ್ತಾ ಇಲ್ಲ, ಏನ್ ಮಾಡೋದು, ಕುಡಿಯಕ್ಕಿಲ್ಲ ಅಂತ ಹೇಳಿ. ಅಂದ್ರೆ ಇವರು ಜನರ ಪರವಾಗಿಲ್ಲ, ಜನರ ಪರವಾಗಿದ್ದರೆ ನಿವೇಶನ ಕೊಡ್ತಿದ್ರು, ಹಕ್ಕುಪತ್ರ ಕೊಡ್ತಿದ್ರು, ಅಥವಾ ಇನ್ನೂ ಯಾವ್ದಾದ್ರು ಕೊಡ್ತಿದ್ರು, ಮನೆ ಕೊಡ್ತಿದ್ರು. ಇವು ಯಾವುದನ್ನು ಸಹ ಬಡವರ ಪರವಾಗಿ ಯಾವತ್ತು ಕೆಲಸ ಮಾಡಿದವರಲ್ಲ. ಎಲ್ಲಿ ನೋಡಿದ್ರು ಹೆಂಡದ ಅಂಗಡಿ, ಬಾರ್ ಮಾತ್ರ ಸಿಕ್ಕಾಪಟ ಮಾಡಿಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಹೆಂಡದ ಅಂಗಡಿ, ಅದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. 4 ರಸ್ತೆಯಲ್ಲಿ ಅಲ್ಲೆಲ್ಲೋ ಒಂದು ಕಡೆ 4 ಲೈಟ್ ಹಾಕ್ಬಿಟ್ಟು ನಾನು ಅಭಿವೃದ್ಧಿ ಮಾಡಿದೆ ಅಂತ ಹೇಳೋದು, ಆ ಕಡೆ ಒಂದು 4 ಲೈಟ್ ಹಾಕಿ ನಾನು ಅಭಿವೃದ್ಧಿ ಮಾಡಿದೆ ಅಂತ ಹೇಳಿದ್ದು, ಇದೇ ನಾವಿರೋ ಅಭಿವೃದ್ಧಿ. ಹಾಗಾಗಿ ಈ ಸರಿ ನಿಮ್ಮೆಲ್ಲರ ಆಶೀರ್ವಾದನ ಗೋಪಾಲಕೃಷ್ಣ ಬೇಳೂರು ಕೊಡೋ ಮೂಲಕ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಕೊಡೋ ಮೂಲಕ, ನಿಮ್ಮ ಅಭಿವೃದ್ಧಿಯ ಚಿಂತನೆ ಮಾಡೋ ಮೂಲಕ ನಾವು ನಿಮ್ಮ ಜೊತೆಗಿರ್ತೀವಿ. ನಿಮ್ಮ ಯಾವುದಾದ್ರೂ ಯಾವುದೇ ನಿಮ್ಮ ಹಕ್ಕುಗಳಿಗೆ ಈ ತಾಲೂಕಿನ ಅಭಿವೃದ್ಧಿ ಜೊತೆ ನಿಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಾವು ಇರ್ತೀವಿ. ನಿಮ್ಗೆಲ್ರಿಗೂ ಗೊತ್ತು, ನಮ್ಮ ಯುವಕರಿಗೆಲ್ಲ ಗೊತ್ತು ಗೋಪಾಲಕೃಷ್ಣ ಬೇಳೂರು ಏನನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಸಾಧಾರಣ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪಾಪ ಹೆಣ್ಮಕ್ಳಿಗೆ ಅಷ್ಟು ಗೊತ್ತಿಲ್ಲ ಅಂದ್ರು ಬಾಕಿಯವ್ರಿಗೆ ಎಲ್ಲರಿಗೂ ಗೊತ್ತು. ಜನಸಾಮಾನ್ಯರ ಜೊತೆಗೆ ನಾವು ಇರುವಂತವ್ರು, ಎಲ್ಲ ವರ್ಗದವರ ಜೊತೆಗೆ ಸಮಾನತೆ ಇಟ್ಕೊಂಡು ಹೋಗುವಂತ ಗೋಪಾಲಕೃಷ್ಣ ಬೇಳೂರು ನಾನು ಇದ್ದೀನಿ. ಎಲ್ಲಿ ಹೋದ್ರು ಯಾವತ್ತೂ ಸಹ ನನ್ನ ಜೊತೆಗೆ ನಮ್ಮ ಕೆಲಸ ಮಾಡಕ್ ನಿಮ್ಗೆ ಬೇಕಾದಾಗ ಯಾವಾಗ ಬೇಕಾದ್ರೂ ಬರ್ಬೋದು. ನೀವು ಎಷ್ಟೊತ್ತಿಗೆ ಬೇಕಾದ್ರೂ ಬಂದು ನಾನು ಮಾತಾಡ್ಸ್ಕೊಂಡು ಹೋಗಿ ಕೆಲಸ ತಗೊಬೋದು, ಎಷ್ಟೊತ್ತಿಗೆ ಬೇಕಾದ್ರೂ ನೀವು ಫೋನ್ ಮಾಡ್ಬೋದು, ನಾನು ನಿಮ್ಮ ಫೋನ್ ಅಟೆಂಡ್ ಮಾಡ್ತೀನಿ. ಆದರೆ ಅಭಿವೃದ್ಧಿ ಇದರಲ್ಲಿ ಯಾವತ್ತೂ ಹಿಂದೆ ನೋಡುವಂಥ ಪ್ರಶ್ನೆ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದವನ್ನು, ಪ್ರೀತಿ ಆಶೀರ್ವಾದ ಕೊಡಿ. ಈ ತಾಲೂಕಿನ ಅಭಿವೃದ್ಧಿ ಜೊತೆ, ಸಾಗರದ ಅಭಿವೃದ್ಧಿ ಜೊತೆಗೆ ನಿಮ್ಮ ಕುಟುಂಬದ ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ. ಅರೆ ಈಗ ನೋಡಿ, ಒಂದು ಮಹಿಳೆಗೆ ಪ್ರತಿ ತಿಂಗಳು 2,000 ರೂಪಾಯಿ ಕೊಡ್ತೀವಿ ನಾವು. ಏನಮ್ಮ, ನಮ್ಮ ಸರ್ಕಾರ ಬಂದರೆ ಒಂದು ತಿಂಗಳಿಗೆ 2,000, ವರ್ಷಕ್ಕೆ 24, 5 ವರ್ಷಕ್ಕೆ 1,24,000, 25,000 ಆಗ್ತದೆ ಬರ್ತದೆ. ಇದು ಪ್ರತಿ ಕುಟುಂಬಕ್ಕಲ್ಲ, ಒಂದು ಒಬ್ಬ ಮಹಿಳೆ ಕೊಡುವಂಥದ್ದು ನಮ್ಮ ಸರ್ಕಾರ ಬಂದರೆ. ಹಾಗೆ ಇನ್ನೂರು ಯೂನಿಟ್ ವಿದ್ಯುತ್ ಅಂದರೆ 1,500 ರೂಪಾಯಿ ಹತ್ರ ಕರೆಂಟ್ ಬಿಲ್ ಫ್ರೀ ನಮ್ಮ ಸರ್ಕಾರ ಕಾಂಗ್ರೆಸ್ ಬಂದರೆ. 10 ಕೆಜಿ ಅಕ್ಕಿ ಫ್ರೀ, ಯಾರಿಗಿಂತು ಯಾರಿಗಿಲ್ಲ 10 ಕೆಜಿ. ಈಗ ಎಷ್ಟು ಕೊಡ್ತಾರೆ ಅವರು? 6 ಕೆಜಿ. ಈಗ ನಾವೆಷ್ಟು ಕೊಡ್ತಾ ಇದ್ವಿ? 10 ಕೆಜಿ. ಜೊತೆಗೆ ಮಕ್ಕಳು ಯಾರು ಡಿಗ್ರಿ ಯಾರು ಮಾಡಿರಿ, ಇದ್ರನಾ ಡಿಗ್ರಿ ಮಾಡ್ಯಾರ? ಡಿಗ್ರಿ ಸ್ವಲ್ಪ ಕಮ್ಮಿ ಇರ್ಬೋದು, ಯಾರೋ ಒಬ್ಬರಿಬ್ಬರು ಇದ್ರು, ಅವರಿಗೆ 3,000 ಡಿಗ್ರಿ ಮಾಡಿದ್ರು. ಯಾರೋ ಇದಾರಲ್ಲ, ಇದು ಯಾಕಂದ್ರೆ ನಮ್ಮ ಗ್ಯಾರಂಟಿ ಕಾರ್ಡ್ ಇದು. ಈ ಕಾರ್ಡ್ ನೀವು ತಗೋಬೇಕು, ಬರ್ತದೆ ನಾಳೆ ಕಳ್ಸಿಕೊಡ್ತೀನಿ ನಾನು. ಇದನ್ನ ನಿಮ್ಮ ಮೊಬೈಲ್ ನಂಬರು ಅಡ್ರೆಸ್ಸು ನಮಗೆ ಕೊಡಬೇಕು, ಕಾರ್ಡ್ ಮಾತ್ರ ಜೋಪಾನಾಗಿ ಇಟ್ಕೋಬೇಕು. ಇದಿದ್ರೆ ಯಾವಾಗ ಓಟ್ 10ನೇ ತಾರೀಕು ಆಗ್ತಾರೆ, ಆ ಮುಂದಿನ 10ನೇ ತಾರೀಕಿಗೆ ಮತ್ತೆ ನಿಮಗೆ ಆ ಪಗಾರ ದುಡ್ಡೆಲ್ಲ ನಿಮಗೆ ಬರ್ತದೆ. ಇದು ಬೇಕಾ ಅಥವಾ ಈಗ MLA 1,000 ರೂಪಾಯಿ ತಂದು ಕೊಡ್ತಾನೆ ತಗೊಂಡು ಇಟ್ಕೊಂಡ್ರೆ ಅದು ಅಷ್ಟೇ ಮುಗಿದು?
ಆಮೇಲೆ ಏನು ಸಿಗಲ್ಲ. 1000 ರೂಪಾಯಿ ಮುಖ ನೋಡಿದ್ರೆ ಇವು ಯಾವ್ದು ಸಿಗಲ್ಲ ನಿಮಗೆ. ಗ್ಯಾಸ್ ಬೇರೆ 1200 ರೂಪಾಯಿ ಆಗಿದೆ. 2000 ರೂಪಾಯಿ ಬಂದ್ರೆ 1200 ರೂಪಾಯಿ ಕೊಡಿ, ಇನ್ನು 800 ರೂಪಾಯಿ ನಿಮಗೆ ಉಳಿತೈತೆ. ಅದರ ತರಕಾರಿ ಗಿರ್ಕಾರಿ ತಗೋಬಹುದು. ಈ ಕರೆಂಟ್ ಬಿಲ್ಲಿಗೆ ಯಜಮಾನ್ರು ಕೇಳೋ ಪ್ರಶ್ನೆನೇ ಇಲ್ಲ. ಓ ಕರೆಂಟ್ ಬಿಲ್ ಕಟ್ಟೋ ಮರೆ ಕಿತ್ಕೊಂಡು ಹೋಗ್ತಾರ ಅನ್ನೋ ಪ್ರಶ್ನೆನೇ ಇಲ್ಲ. ಕರೆಂಟ್ ಬಿಲ್ ಪುಕ್ಕಟೆ ಹೌದಲ್ಲ ಇದ. ಆಮೇಲೆ ಅಕ್ಕಿ ಒಬ್ರಿಗೆ 10 ಕೆಜಿ ಏನ್ ತಲೆ ವಿಷಯ ಇಲ್ಲ, ಚಿಂತನೆ ಇಲ್ಲ, ಊಟದ ಬಗ್ಗೆ ಚಿಂತನೆ ಮಾಡೇ ಇಲ್ಲ. ಮುಂದಿನ ಕಾರ್ಯ ಪೌರ ಕಾರ್ಮಿಕರಾಗಿ ತಾವು ದುಡಿದು ಗಟ್ಟಿಯಾಗಿ ಹೊಸ ಹೊಸ ನಿವೇಶನ ತಗೊಂಡು ಭದ್ರವಾಗಿ ನೆಲೆ ಉಡ್ಕೋಬೇಕು. ಇಲ್ಲೇ ಮೇಡಮ್.